ನಿಮ್ಮ ನ್ಯೂಸ್ 18 ಕನ್ನಡದಲ್ಲಿ ಮಾತ್ರ. ವೆಲ್ಕಮ್ ಬ್ಯಾಕ್. ಇಡೀ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡ್ತಾ ಇದೆ ಇದೀಗ. ಇದಿವತ್ತಲ್ಲ, 8 ವರ್ಷದ ಹಿಂದೆನೆ ಅದಕ್ಕೊಂದು ರಿಪೋರ್ಟ್ ರೆಡಿ ಮಾಡಿದ್ರು. ಹಲವಾರು ದಶಕದಿಂದ ಪೊಲೀಸ್ ಇಲಾಖೆಯಲ್ಲಿದ್ದು ಇದೆಲ್ಲವನ್ನು ಕಂಟ್ರೋಲ್ ಮಾಡೋಕೆ ಸಾಧ್ಯ ಇಲ್ವಾ, ಮಾಡ್ಬೋದಾಗಿತ್ತು, ಈಗಲೂ ಕೂಡ ಮಾಡ್ಬೋದು ಅಂತಿದ್ದಾರೆ ನಿವೃತ್ತ ಹಿರಿಯ ಪೊಲೀಸ್ ಆಫೀಸರ್ಸ್ಗಳು. ಶ್ರೀ ಅಶೋಕ್ ಕುಮಾರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ, ಬಸವರಾಜ್ ಮಾಲಗತ್ತಿ ಅವರು ಲೈವ್, ಮಗದೊಂದು ಕಡೆ ಮಾಜಿ ಶಾಸಕರಾದಂಥ ಹಿರಿಯ ರಾಜಕಾರಣಿ ಯೋಗೇಶ್ ಭಟ್ ಅವರು ಕೂಡ ಲೈವ್ ಇದ್ದಾರೆ. ಯೋಗೇಶ್ ಭಟ್ ಸರ್, ಇಷ್ಟೆಲ್ಲ ಪ್ರಯತ್ನಪಟ್ಟು ಒಂದು ವರದಿಯನ್ನು ಸಿದ್ಧ ಮಾಡ್ತೀರಿ, ಮೀಟಿಂಗ್ ಎಲ್ಲ ನಡೆದಂತಹ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಯಾರ್ಯಾರಿದ್ರು ಸರ್, ಅವಾಗ ಏನ್ ರಿಯಾಕ್ಷನ್ ಬಂತು ಸರ್ ನಿಮ್ಮ ವರದಿಗೆ? ನಾನು ವಿಶೇಷವಾಗಿ ಮಂಗಳೂರಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅರ್ಜಿ ಸಮಿತಿಯ ಸಭೆಯನ್ನು ಕರೆದಿದ್ದೆ ಅಧ್ಯಕ್ಷನಲೆಯಲ್ಲಿ. ಅದರಲ್ಲಿ ಗೃಹ ಕಾರ್ಯದರ್ಶಿಗಳಿದ್ರು, ಡಿಜಿಪಿ ಇದ್ರು, ನಂತರ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ರು, ಮುಂದಕ್ಕೆ ಚೀಫ್ ಸೆಕ್ರೆಟರಿ ಆಗಿರುವಂತಹ ಕೌಶಿಕ್ ಮುಖರ್ಜಿ ಅಂತಹ ಹಿರಿಯ ಅಧಿಕಾರಿಗಳೆಲ್ಲ ಅದರಲ್ಲಿ ಭಾಗವಹಿಸಿದ್ರು. ಸುಮಾರು ಒಂದು 8-9 ಐಎಎಸ್ ಐಪಿಎಸ್ ಅಧಿಕಾರಿಗಳಿದ್ರು. ನಾರ್ಕೋಟಿಕ್ಸ್ ಸೆಲ್ ಡಿಪಾರ್ಟ್ಮೆಂಟ್ ಹಾಗೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಇಲಾಖಾ ಮುಖ್ಯಸ್ಥರು ಕೂಡ ಇದ್ರು. ನಾನು ಸಹಜವಾಗಿ ಮಾಹಿತಿಯನ್ನು ಕೇಳಿದೆ ಎಲ್ಲರ ಹತ್ರ. ಬಂದಿರುವಂತಹ ಮಾಹಿತಿಗಳನ್ನ ಆಧಾರ ಇಟ್ಟುಕೊಂಡು ನಾನು ನನ್ನ ಪ್ರತಿಪಾದನೆ ಮಾಡಿದ್ದೆ. ಕೆಲವು ಕೇಸ್ಗಳು ಎಲ್ಲೋ ಕಂಡು ಬಂದದನ್ನ ಅಲ್ಲಿ ಉಲ್ಲೇಖ ಆಗಿತ್ತು. ಆದರೆ ಕೋರ್ಟ್ ಅಲ್ಲಿ ಎಷ್ಟು ನಿಂತಿದೆ, ಎಷ್ಟು ಬಿದ್ದು ಹೋಗಿದೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ಯಾವ ಹಿಡಿದಿರುವಂತಹ ಯಾವ ಡ್ರಗ್ ಅದು ಕೋರ್ಟ್ ಅಲ್ಲಿ ಪ್ರೊಡ್ಯೂಸುವಾಗ ಯಾವ ರೀತಿ ಅದಕ್ಕೆ ತಿರುವು ಬಂದಿತ್ತು, ಯಾವ ಕಾರಣಕ್ಕೋಸ್ಕರ ಬಿದ್ದು ಹೋಯಿತು ಅಂತ ಹೇಳುವಂಥದ್ದನ್ನು ಸ್ವಲ್ಪ ಅಧ್ಯಯನ ಮಾಡುವಂತಹ ಸಂಗತಿಗಳು. ಎಲ್ಲ ಹಿನ್ನೆಲೆಯಲ್ಲಿ ನಾನು ಒಂದು ವಿಷಯವನ್ನು ಹೇಳಿದೆ, ನನ್ನ ಹತ್ರ 100+ ಕೇಸ್ಗಳಿದೆ ಅಂತ ಹೇಳಿ. ಅಲ್ಲಿರುವಂತಹ ಅಧಿಕಾರಿಗಳಿಗೆ ಆಶ್ಚರ್ಯ ಆಯಿತು, ತಾವು ಹೇಗೆ ಇದನ್ನು ಕಂಡು ಹಿಡಿಕಿದ್ರಿ ಅಂತ. ನಾನು ಅಪ್ರೋಚ್ ಆಗಿರುವಂಥದ್ದು ಸೈಕೇಟ್ರಿಸ್ಟ್ಗಳನ್ನು, ಸೈಕಾಲಜಿಸ್ಟ್ಗಳನ್ನು, ಈ ಹೆತ್ತವರು ತಮ್ಮ ಮಕ್ಕಳನ್ನು ಈ ಥರ ಅಡಿಕ್ಷನಲ್ಲಿ ಒಳಪಟ್ಟಿದ್ದಾರೆ, ಅವರನ್ನ ಹೊರಗೆ ಬರೋದ್ರ ಬಗ್ಗೆ ಉಂಟಲ್ಲ, ಅವರನ್ನ ಕನ್ಸಲ್ಟ್ ಮಾಡ್ತಿದ್ರು. ಅದೇ ರೀತಿ ಡಿ ಇದನ್ನ ಅಡಿಕ್ಷನ್ ಮಾಡೋ ರೀತಿಯಲ್ಲಿ ಏನು ಕ್ರಮ ತಗೊಳ್ಬಹುದು ಅಂತ ಹೇಳೋದು ಯೋಚನೆ ಆಗ್ತಾ ಇತ್ತು. ಸಮಾಜದಲ್ಲಿ ತಮ್ಮ ಮಕ್ಕಳು ಡ್ರಗ್ ಅಡಿಕ್ಟ್ ಅಂತ ಹೇಳಲಿಕ್ಕೆ ಅವರು ಇಚ್ಛೆ ಪಡೋದಿಲ್ಲ, ಅಥವಾ ಮರ್ಯಾದೆ ಪ್ರಶ್ನೆ ಇರ್ತದೆ. ಸೊ ಇಂತಹ ಅನೇಕ ಕೇಸ್ಗಳು ರೆಫರ್ ಆಗಿರುವಂತದ್ದು ನಾನು ಉಲ್ಲೇಖ ಮಾಡಿ ಹೇಳಿದೆ. ಕೇವಲ ನಿಮ್ಮ ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲ, ಆಫ್ ದಿ ರೆಕಾರ್ಡ್ ನಾನು ಬೇರೆ ರೀತಿಯಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿದರೆ ಸರ್ಕಾರ ಹಾಗೂ ಇಲಾಖೆ ಎಷ್ಟು ಆದ್ಯತೆ ಇದಕ್ಕೆ ಕೊಡಬೇಕು, ಆದ್ಯತೆನ ಕೊಟ್ಟಿಲ್ಲ. ನಂತರ ಆಯಕಟ್ಟಿನ ಪ್ರದೇಶದಲ್ಲಿ ನಾರ್ಕೋಟಿಕ್ಸ್ ಸೆಲ್ ಇರ್ಬೋದು, ಅಲ್ಲಿ ಎಲ್ಲಿ ಸಲ್ಲದ ಅಧಿಕಾರಿಗಳನ್ನು ತಂದು ಅಲ್ಲಿ ಹಾಕ್ತಾರೆ, ಅವರು ಬಂದ ಕ್ರಮಕ್ಕೆ ಏನೋ ಕೆಲಸ ಮಾಡ್ತಾರೆ. ಇಲ್ಲ, ನಮ್ಮಲ್ಲಿ ಅತ್ಯಂತ ಪರಿಣಿತಿ ಇರುವಂತಹ ಅಧಿಕಾರಿಗಳನ್ನು ಅಲ್ಲಿ ಹಾಕಬೇಕು. ಇಡೀ ರಾಜ್ಯದಲ್ಲಿ ಇರುವಂತಹ ಇದರಲ್ಲಿ ರಾಜ್ಯದಿಂದ ಹಿಡಿದು ಒಬ್ಬ ಹಿರಿಯ ಡಿಜಿಪಿ ಮಟ್ಟದ ಅಧಿಕಾರಿ ಅದಕ್ಕೆ ಇನ್ಚಾರ್ಜ್ ಆಗಿರಬೇಕು. ಅಲ್ಲಿಂದ ಪ್ರತಿ ಜಿಲ್ಲೆಯಲ್ಲಿ ಐಜಿಪಿ ಮಟ್ಟ ಅಥವಾ ಕೆಳಗಡೆ ಪ್ರತಿ ಸ್ಟೇಷನ್ ಅಲ್ಲಿ ಒಬ್ಬ ವ್ಯಕ್ತಿಗೆ ಅದಕ್ಕೆ ಇನ್ಚಾರ್ಜ್ ಮಾಡಿಕೊಂಡು, ಅಷ್ಟು ಮಾತ್ರ ಅಲ್ಲ, ಕೇವಲ ಇಬ್ಬರು ಹಿರಿಯ ಪೊಲೀಸ್ ಆಫೀಸರ್ಸ್ ಮಾತಾಡ್ಬೇಕು ಇದಕ್ಕೆ ಅನ್ಸುತ್ತೆ. ಅಶೋಕ್ ಕುಮಾರ್ ಸರ್, ನಿಮ್ಮ ಅಭಿಪ್ರಾಯ ಏನು ಅಂದ್ರೆ, ಆಯಕಟ್ಟಿನ ಜಾಗದಲ್ಲಿ ಯಾರು ಕೆಲಸ ಮಾಡಲ್ವೋ ಸರಿಯಾಗಿ ಅವ್ರು ಬಂದು ಹಾಕ್ಬಿಡ್ತಾರೆ, ಅವ್ರೇನ್ ಕೆಲಸ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. ಡೋಂಟ್ ಯು ಫೀಲ್ ಸರ್? ಖಂಡಿತ ಖಂಡಿತ, ಇದು 100ಕ್ಕೆ 100. ನೋಡಿ, ನಾನು ಇದು ಬಹಳ ಈಸಿ, ಡ್ರಗ್ ಪೆಡ್ಲರ್ಸ್ ಇರ್ಲಿ ಕಿಂಗ್ ಪಿನ್ ಅನ್ನ ಹಿಡಿಯೋದು ಖಂಡಿತ ಬಹಳ ಈಸಿ. ಯಾಕೆಂದ್ರೆ ನನ್ನ ಅನುಭವದಿಂದ ನಾನು ಮಾತಾಡ್ತೀನಿ. ನಾನು ಒಂದು ಇಲ್ಲಿ ಹಿರಿಯ ಲೋಕಾಯುಕ್ತ ಅಧಿಕಾರಿ, ಸುಮಾರು 20-30 ವರ್ಷದಿಂದೆ ಅವ್ರ ಮಗ ಡ್ರಗ್ ಅಡಿಕ್ಟ್ ಆಗ್ಬಿಟ್ಟಿದ್ರು. ಅವರು ಲೋಯರ್ ಪ್ಯಾಲೇಸ್ ಆರ್ಚರ್ಡ್ ಅಲ್ಲಿ ಇದ್ರು. ಈ ಡ್ರಗ್ ಅಡಿಕ್ಟ್ ಏನ್ ಮಾಡ್ತಾರೆ, ಅಡಿಕ್ಟ್ ಆದ ಮೇಲೆ ಅವ್ರಿಗೆ ಹಣ ಸಿಕ್ಕದಿದ್ರೆ ಅಥವಾ ಡ್ರಗ್ಗೆ ತೊಂದರೆ ಆದ್ರೆ ಅವ್ರು ವೈಲೆಂಟ್ ಆಗ್ತಾರೆ. ಈ ಹಣ ಸಿಗಲ್ಲ ಅಂತ ಹೇಳಿ ಆ ಲೋಕಾಯುಕ್ತ ಹಿರಿಯ ಅಧಿಕಾರಿಯ ತಾಯಿ, ಅದೇ ಪತ್ನಿಗೆ ಅಂದ್ರೆ ಈ ಹುಡುಗನ ತಾಯಿಗೆ ಚಾಕು ಹಾಕ್ಬಿಟ್ಟು ಮನೇಲಿರೋ ಜುವೆಲ್ಸ್ ತಗೊಂಡೋಗ್ಬಿಡ್ತಾನೆ. ಅದು ಅತಿರೇಕಕ್ಕೆ ಹೋದಾಗ ಲೋಕಾಯುಕ್ತರು ಅಂದಿನ ಡಿಜಿಪಿ ಅವ್ರಿಗೆ ಹೇಳ್ತಾರೆ, ಡಿಜಿಪಿ ನನ್ನ ಕರೆಸಿ ಅವ್ರ ಚೇಂಬರ್ ಅಲ್ಲಿ ನನಗೆ ಈ ಕೇಸ್ ನ ಕೊಡ್ತಾರೆ. ನಾನು ಆ ಹುಡುಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದವನು, ಅಡಿಕ್ಟ್ ಆಗಿದ್ದ, ಅವನ್ ಕರ್ಕೊಂಡು ಬಂದು ಒಂದು 2-3 ತಿಂಗಳು ನನ್ನ ಸ್ಟೇಷನ್ ಇಟ್ಕೊಂಡೆ ಅನ್ಅಫಿಷಿಯಲ್ ಆಗಿ. ಅವನ ಮನೆಯಿಂದನೇ ಊಟ ಬರ್ತಾ ಇತ್ತು. ಆಮೇಲೆ ಅವ್ರಿಗೆ ಬೆಳಿಗ್ಗೆ ನಾ ಜಾಗಿಗೆ ಹೋಗುವಾಗ ಕರ್ಕೊಂಡು ಹೋಗ್ತಿದ್ದೆ. ಅವನ ಜೊತೆ ಬಹಳ ಬೆರ್ತೆ, ಅವ್ನು ಬಹಳ ಇಂಟೆಲಿಜೆಂಟ್ ಹುಡುಗ, ನಮ್ಮ ಸಿಡಿ ಕೇಸ್ ಡೈರೀಸ್ ಎಲ್ಲ ಟೈಪ್ ಮಾಡಿ ಕೊಡ್ತಿದ್ದ. ಅವನ್ ಥ್ರೂ ಅಲ್ಲಿ ಯಾರು ನಿನಗೆ ಡ್ರಗ್ಸ್ ಕೊಡ್ತಾರೆ ಅಂತ ಹೇಳಿ, ಇದು ಬಹಳ ಸುಲಭ ಪೊಲೀಸ್ ಅಧಿಕಾರಿ. ಸರ್ ಒಂಚೂರು ಹೋಲ್ಡ್ ಮಾಡ್ತೀನಿ ಸರ್, ಬಿಕಾಸ್ ಈ ಕ್ಷಣ ಒಂದು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅಪರಾಧ ವಿಭಾಗದ ಸಂದೀಪ್ ಪಾಟೀಲ್ ಅವರು ಮಾತಾಡ್ತಿದ್ದಾರೆ. ಲೆಟ್ಸ್ ಗೋ ಲೈವ್. ನಾವು ಈವರೆಗೆ ಏನು ದಾಳಿಗಳನ್ನ ಮಾಡಿದ್ವಿ ಅದರಲ್ಲಿ ನಾವು ನೋಡಿರುವಂತದ್ದು
ಬೇರೆ ಬೇರೆ ಕಡೆಯಿಂದ ಬೆಳಗಿನ ಜಾವ ವೆಹಿಕಲ್ಸ್ ಅಲ್ಲಿ ಬೆಂಗಳೂರು ನಗರಕ್ಕೆ ಈ ಮಾದಕ ವಸ್ತುಗಳು ಬರ್ತಾ ಇತ್ತು ಸೊ ಹಾಗಾಗಿ ನಮ್ಮ ಬೆಂಗಳೂರು ಪೊಲೀಸ್ ಜೊತೆ ಇದ್ದಂತ ನಮ್ಮ ಶ್ವಾನ ದಳ ಏನಿದೆ ನಮ್ಮ ಆಂಟಿ ನಾರ್ಕೋಟಿಕ್ಸ್ ಡಾಗ್ ಸ್ಕ್ವಾಡ್ ಏನಿದೆ ಅದನ್ನ ನಾವು ಉಪಯೋಗಿಸಿ ಬೆಂಗಳೂರು ನಗರಕ್ಕೆ ಪ್ರವೇಶ ಆಗ್ತಿರುವಂತ ವಾಹನಗಳನ್ನ ಬಸ್ಸುಗಳನ್ನ ನಾವು ತಪಾಸಣೆ ನಿನ್ನೆಯಿಂದ ನಾವು ಪ್ರಾರಂಭ ಮಾಡಿದೀವಿ ಬೆಳಗಿನ ಜಾವ ಲೇಟ್ ನೈಟ್ ಎಲ್ಲ ವಾಹನಗಳನ್ನ ನಾವು ಎಲ್ಲ ಎಂಟ್ರಿ ಪಾಯಿಂಟ್ ಅಲ್ಲಿ ನಾವು ಚೆಕಿಂಗ್ ಮಾಡ್ತಾ ಇದ್ದೀವಿ ಅದಲ್ಲದೆ ರೈಲ್ವೆ ಸ್ಟೇಷನ್ ಮತ್ತೆ ಏರ್ಪೋರ್ಟ್ಸ್ ಅಲ್ಲೂ ಕೂಡ ನಾವು ಈ ಒಂದು ಚೆಕಿಂಗ್ ಅನ್ನ ನಾವು ಕಂಟಿನ್ಯೂ ಮಾಡ್ತೀವಿ ನೋಡಿ ನಾನು ಏನ್ ಹೇಳ್ಬೇಕಿದ್ ನಿನ್ನೆ ಹೇಳಿದೀನಿ ಈ ರೀತಿ ನಿನ್ನೆ ಹೇಳಿದಂತ ಅದಕ್ಕೆ ನಾವು ಮತ್ತೆ ಮತ್ತೆ ಚೇಂಜ್ ಮಾಡೋಕ್ಕಾಗಲ್ಲ ಅವರಿಗೆ ಮಾತಾಡ್ತೀನಿ ಹಿಂಗ್ ಬಹಿರಂಗವಾಗಿ ಯಾಕೆ ನಾವು ಇದು ಮಾಡ್ಬೇಕು ಬಿಡಿ ಇವಾಗ